ಸಾಗರ್ ಸಾಗರ್ ಪಾಪ ಒಂದು ಸ್ವಲ್ಪ ನೋಡ್ಕೊಪ್ಪ, ಹುಷಾರು. ಸ್ವಲ್ಪ ಹೊತ್ತಿಗೆ ಮುಂಚೆ ನಾನೇ ನಿನ್ನ ಹತ್ರ ಕೊಟ್ಟೋದ್ನಲ್ಲ. ಹೌದು ಕಣೋ, ನನಗೆ ಕೆನ್ನ ಜ್ಞಾಪಕ ಇದೆ, ನಾನೇ ನಿನ್ನ ಹತ್ರ ಕೊಟ್ಟು ಹೋದೆ. ಹೌದು ಸಾಗರ್, ಅಮ್ಮ ಪಾಪುನ ನಿನ್ ಕೇಳಿ ಕೊಟ್ಟಿದ್ದನ್ನ ನಾನೇ ನೋಡಿದೀನಿ. ಯಕ್ಷಗಾನದಲ್ಲಿ ಮೈ ಮರೆತು ಪಾಪು ನಿರ್ಲಕ್ಷಿಸ್ಬಿಟ್ಟಿಯಲ್ಲೋ. ಪಾಪು ಎಲ್ಲೋದ್ನೋ ಏನೋ, ಬೇಜವಾಬ್ದಾರಿ. ಸುಮ್ಮನೆ ಗಾಬರಿಯಬೇಡಮ್ಮ, ಇಲ್ಲ ಮಕ್ಕಳ ಜೊತೆ ಆಟ ಆಡ್ತಿರ್ಬೇಕು, ಬಾ ನೋಡೋಣ. ಎಲ್ಲ ಎದ್ ಬರ್ತಾ ಇದ್ದೀರಾ? ಏನಾಯ್ತು, ಯಾಕೆ ಇಷ್ಟೊಂದು ಗಾಬರಿಯಿಂದ ಓಡ್ ಬರ್ತಿದ್ದೀರಾ? ಏನಾಯ್ತು? ಪಾಪು ಕಾಣಿಸ್ತಾ ಇಲ್ಲ. ಪಾಪ ಕಾಣಿಸ್ತಾ ಇಲ್ಲ, ಅದಕ್ಕೆ ಯಾಕೆ ಇಷ್ಟೊಂದು ಟೆನ್ಷನ್? ಇಲ್ಲ ಏನೋ ಆಡ್ತಿರ್ಬೇಕು, ಬನ್ನಿ ನೋಡೋಣ. ಪಾಪು, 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 ಪಾಪು ಪಾಪುದು. ಹೌದಾ? ಹೌದು ಬಾಬಾ, ನಂಗೆ ಯಾಕೋ ಭಯ ಆಗ್ತಾ ಇದೆ. ಪಾಪು ಏನಾದರೂ ನೀರಲ್ಲಿ ಬಿಡ್ತು ಅಂದ್ರೆ ಹುಚ್ಚುಚ್ಚಾಗಿ ಏನೇನೋ ಮಾತಾಡ್ಬೇಡ. ಪಾಪು, ಪಾಪು ಸಿಕ್ತಿ ಹೋದ್ರೆ ನಿಜವಾಗ್ಲು ನನಗೆ ಹುಚ್ಚೆ ಹಿಡಿಯುತ್ತೆ. ಸಾಗರ್, ಈ ಏರಿಯಾ ಡೆಪ್ಟಿ ಕಮಿಷನರ್ ಆಗಿ ನಾನಿದ್ದೀನಿ, ಪಾಪು ಎಲ್ಲ ಇದ್ರೆ ನಾವು ಹುಡುಕಿಸ್ತೇನೆ, ಎಮೋಷನ್ ಆಗ್ಬೇಡ. ಬಾಬಾ, ಕಾವೇರಿ ಪಾಪು ಎಲ್ಲಿ ಅಂತ ಕೇಳಿದ್ರೆ ನಾನು ಏನಂತ ಹೇಳಿ? ಸಾಗರ್, ನಿನ್ ಬೆಂಗಳೂರಿಂದ ಫೋನ್ ಬಂದಿದೆ. ಬಾಬಾ ಸಾಗರ್, ಹೋಗಿ ಅಟೆಂಡ್ ಮಾಡು. ಹ್ಮ್ ಬಾಬಾ, ಪಾಪು ನಾನಿದ್ದೀನಲ್ಲ, ಹೋಗು. ಸರಿ ಬಾ, ಬಾ ಹೋಗೋಣ.
ಹಲೋ ಹಲೋ ಬಾಬಾ, ಕಾವೇರಿ ಮಾತಾಡ್ತಾ ಇದ್ದಾರೆ. ಮಾತಾಡು. ಪಾಪು ಎಲ್ಲಿ ಅಂತ ಕೇಳಿದ್ರೆ ನಾನು ಏನಂತ ಹೇಳಿ? ನೀವು ಮಾತಾಡಿ ಬಾಬಾ, ಪ್ಲೀಸ್. ನಾನು ಆಮೇಲೆ ಮಾತಾಡ್ತೀನಿ, ತಗೊಳ್ಳಿ ಬಾಬಾ ಪ್ಲೀಸ್. ಸಮಾಧಾನ ಮಾಡ್ಕೊಳ್ಳೋ. ಹಲೋ, ನಾನು ಕಾವೇರಿ. ಯಾರು ಮಾತಾಡ್ತಿರೋದು? ನಾನೇ ಕಡಮ್ಮ, ಸುಬ್ರಹ್ಮಣ್ಯ. ಏನ್ ಸಮಾಚಾರ ಅಣ್ಣ? ಪಾಪು ಅವರು ಕ್ಷೇಮವಾಗಿ ಬಂದು ತಲುಪಿದ್ರು ತಾನೇ? ಕ್ಷೇಮವಾಗಿ ಬಂದು ಸೇರಿದ್ರು. ಇಲ್ಲ ಎಲ್ಲ ಆಡ್ಕೊಂಡಿದ್ದ, ಮಲ್ಕೊಂಡಿದ್ದಾನಂತೆ. ಮಲಗ್ಲಿ ಮಲಗ್ಲಿ ಅಣ್ಣ, ಸ್ವಲ್ಪ ಅವ್ರನ್ನ ಕರೀರಿ. ಒಂದ್ ನಿಮಿಷ ಲೈನಲ್ಲಿ ಇರು. ಸಾಕರ್, ನಿನ್ ಜೊತೆ ಮಾತಾಡ್ಬೇಕಂತೆ. ಪ್ಲೀಸ್ ಮಾತಾಡೋ. ಮಾತಾಡು ಮಾತಾಡಪ್ಪ, ಇಲ್ಲದೆ ಹೋದ್ರೆ ಅನುಮಾನ ಬಂದ್ಬಿಡುತ್ತೆ ಕಣೋ. ಮಾತಾಡು ಸಾಗರ್, ಮಾತಾಡು ಮಾತಾಡಪ್ಪ. ಹಲೋ, ಏನ್ರಿ? ನೀವು ಪಾಪು ಸುಖವಾಗಿ ಸೇರಿದ್ರಿ ಅಂತ ಅಣ್ಣ ಹೇಳಿದ್ರು. ಪಾಪು ದಾರಿಲಿ ಗಲಾಟೆ ಗಲಾಟೆ ಮಾಡ್ಲಿಲ್ಲ ತಾನೆ? ಚೇಚೆ, ಗಲಾಟೆ ಏನು ಮಾಡ್ಲಿಲ್ಲ. ಚೆನ್ನಾಗಿದ್ದಾನೆ, ಚೆನ್ನಾಗಿದ್ದಾನೆ ಕಾವೇರಿ. ಬೆಳಿಗ್ಗೆ ಡ್ರೈ ಫೋಟೋ ಕೊಡ್ಸಿದ್ರಿ ತಾನೆ? ಹಾ ಕೊಟ್ಟೆ, ಎಲ್ಲ ಕೊಟ್ಟೆ. ಗುಡ್ಡೆ ಬಿಸ್ಕಟ್ಟು ಕೊಟ್ಟೆ. ರಾತ್ರಿ ಹಾಲು ಕೊಡ್ಸಿದ್ರ? ಹಾ ಕುಡ್ದೆ ಮಲ್ಕೊಂಡಿದ್ದಾನೆ ಕಾವೇರಿ. ದೃಷ್ಟಿ ತೆಗ್ಸಿದ್ರು ಇಲ್ಲ ಮರ್ತ್ಬಿಟ್ರು? ಎಲ್ಲ ಎಲ್ಲ ಅಮ್ಮ ನೋಡ್ಕೊಂಡಿದ್ದಾರೆ, ಎಲ್ಲ ನೋಡ್ಕೋತಾ ಇದಾರೆ ಅಮ್ಮ. ಯಾಕ್ ನಿಮ್ ಧ್ವನಿ ಒಂಥರ ಇದೆ? ಗಂಟ್ಲು ಕಟ್ಕೊಂಡಿದ್ಯಾ? ನೆಗಡಿನಾ? ಏನಿಲ್ಲ ಕಾವೇರಿ, ಮಂಗಳೂರು ನೋಡು, ತುಂಬಾ ಸೆಕೆ ಜಾಸ್ತಿ. ಐಸ್ ವಾಟರ್ ಕುಡ್ತಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಗಂಟ್ಲು ವ್ಯತ್ಯಾಸ. ಆಯ್ತು ಆಯ್ತು, ಆಮೇಲೆ ಇಲ್ಲಿ ನೋಡಿ, ಮಲ್ಗೋಕ್ ಮುಂಚೆ ಪಾಪು ಕೈಗೆ ನಿಮ್ ಟವಲ್ ತುದಿ ಕೊಡೋದನ್ನ ಮರಿಬೇಡಿ. ಮರೆತ್ರೆ ಮತ್ತೆ ಅವನ್ನ ಮಲಗಿಸೋದು ತುಂಬಾ ಕಷ್ಟ. ರೀ ನಿಮ್ಗಲ್ರಿ, ಪಾಪುಗೆ. ಆಯ್ತು ಕಾವೇರಿ. ರೀ ಟವಲ್ ಮರಿಬೇಡಿ. ಆಯ್ತು. ಹೌದು, ನೀವ್ ಯಾವಾಗ ಬರ್ತೀರಿ? ಹಲೋ ಕೇಳಿಸ್ತಾ ಇದ್ಯಾ? ನೀವು ಯಾವಾಗ ಬರ್ತೀರಿ? ಹಲೋ ಹಲೋ ಬಾಬಾ, ಕಾವೇರಿ ನೀವ್ ಯಾವಾಗ ಬರ್ತೀರಾ ಅಂತ ಕೇಳ್ತಿದ್ದೆ. ನಾನೇನಂತ ಹೇಳಿ, ಇನ್ನೊಂದ್ ಎರಡು ದಿವಸ ಬಿಟ್ಟು ಬರ್ತೀನಿ ಅಂತ ಹೇಳು. ಯಾಕೆ ಮಾತಾಡ್ತಿಲ್ಲ? ಯಾವಾಗ ಬರ್ತೀರಿ ಕಾವೇರಿ? ನಾನು ಇನ್ನೊಂದ್ ಎರಡು ದಿವಸದಲ್ಲಿ ಬರ್ತೀನಿ. ಎರಡು ದಿನ? ನಾಳೆನೆ ಬರ್ತೀನಿ ಅಂತ ಹೇಳಿದ್ರೆ? ಸರಿ ಬಿಡು, ನಾಳೆನೆ ಬರ್ತೀನಿ. ನಾಳೆನೆ ಬರ್ತೀನಿ. ಬೇಗ ಬನ್ರಿ. ಪಾಪನ ಹುಷಾರಾಗಿ ನೋಡ್ಕೊಳ್ಳಿ. ಇಲ್ಲ ಓಕೆ. ಸಾಗರ್, ಏನೋ ಇದು, ಮಕ್ಕಳ ತರ ಅಳ್ತಾ ಇದೆಯಲ್ಲಪ್ಪ. ಕಾವೇರಿ ಬೇಡ ಬೇಡ ಅಂತ ಹೇಳಿದ್ರು, ನಾನೇ ಬಲವಂತವಾಗಿ ಮಗುನ್ ಕರ್ಕೊಂಡ್ಬಂದೆ. ಈಗ ಮಗು ತಪ್ಪಿಸ್ಕೊಂಡಿರೋ ವಿಷಯ ಅವಳಿಗೆ ಗೊತ್ತಾದ್ರೆ ಅವಳು ಏನಾಗ್ತಾಳೆ ಅಂತ ಒಂದ್ ನಿಮಿಷ ಯೋಚನೆ ಮಾಡಿ ಬಾಬಾ. ಮೊದ್ಲೇ ಅವಳು ಹಾರ್ಟ್ ಪೇಷಂಟ್. ಕಾವೇರಿ ಹಾರ್ಟ್ ಪೇಷಂಟ? ಸಾಗರ್ ಸಾಗರ್, ಏನು ನೀನ್ ಹೇಳ್ತಾ ಇರೋದು? ಹೌದು ಬಾಬಾ, ಈ ವಿಷಯ ನಿಮ್ಗೆ ಯಾರಿಗೂ ಗೊತ್ತಾಗಬಾರ್ದು ಅಂತ ಮುಚ್ಚಿಟ್ಟಿದ್ದು ಸತ್ಯ. ಕಾವೇರಿ ಹಾರ್ಟ್ ಪೇಷಂಟ್ ಅನ್ನೋದನ್ನ ಡಾಕ್ಟರ್ ಶಿವರಾಮ್ ಖಚಿತವಾಗಿ ಹೇಳ್ಬಿಟ್ರು. ಅವರೇ ಅವಳನ್ನ ಈ ಮದುವೆಗೆ ಅವಾಯ್ಡ್ ಮಾಡಿದ್ದು. ಈ ವಿಷಯ ಅವಳಿಗೂ ಗೊತ್ತಿಲ್ಲ. ಸಾಗರ, ಆ ವೆಂಕಣ್ಣ ನಿನಗೆ ಖಂಡಿತ ಅನ್ಯಾಯ ಮಾಡಲ್ಲ. ಅವನ್ ನಂಬ್ಕೋ, ಎಲ್ಲ ಒಳ್ಳೇದೇ ಮಾಡ್ತಾನೆ. ನನ್ ಮೊಮ್ಮಗ ಖಂಡಿತ ಸಿಗ್ತಾನೆ. ನೋಡು, ಕಾವೇರಿಗೆ ಮೈ ಹುಷಾರಿಲ್ಲದೆ ಇರುವಾಗ ನೀ ಇಲ್ಲಿರೋ ಸರಿ ಇಲ್ಲಪ್ಪ. ಇಲ್ಲ ಮಾವ, ಸಾಗರ್ ಇಲ್ಲಿರೋದೇ ಸರಿ. ಅವನೊಬ್ಬನೇ ಅಲ್ಲಿ ಹೊರಟೋದ್ರೆ ಅಲ್ಲಿ ದೊಡ್ಡ ಅನಾಹುತ ನಡೆದು ಹೋಗುತ್ತೆ. ಏನಾದ್ರೂ ಮಾಡಿ, ಮಗು ಬಗ್ಗೆ ಟಿವಿನಲ್ಲೋ ಪೇಪರ್ನಲ್ಲೋ ಹಾಕಿದ್ರೆ. ಈ ವಿಷಯ ಪೇಪರ್ಗೂ ಟಿವಿಗೂ ಹಾಕಿಸ್ತಾರೆ, ಆಮೇಲೆ ಕಾವೇರಿಗೆ ಈ ವಿಷಯ ಗೊತ್ತಾಗಿ ಅವಳು ಜೀವ ಸಹಿತ ಉಳಿಯಲ್ಲ. ಸಾಗರ್ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳೋ, ಸಮಾಧಾನ ಮಾಡ್ಕೊಳ್ಳೋ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹೇಗಾದ್ರೂ ಮಾಡಿ ನಮ್ಮ ಮಗುನ ಹುಡುಕಿಸ್ತೀನಿ. ಧೈರ್ಯವಾಗಿರು, ಧೈರ್ಯವಾಗಿರು.